ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ. ಸಾಕ್ ನಿಲ್ಸೆ, ಹುಡುಗ ಸಂಗೀತ ಅಂತ ಕೇಳಿ ಕೇಳಿ ತಲೆ ಚಿಚ್ಚಿ ಹಿಡಿದೋಗಿದೆ. ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಕೆಲಸ ಮಾಡು. ರಂಗನಾಯಕಿ ಆಗ್ತಾ ಇದೆ. ಬೇಗ ಬೇಗ ಆಗ್ಲಿ, ದೇವಸ್ಥಾನದಲ್ಲಿ ಭಕ್ತರೆಲ್ಲ ಕಾಯ್ಕೊಂಡಿದ್ದಾರೆ. ತಿನ್ನಕ್ ಪುಕ್ಕಟ್ಟೆ ಸಿಗುತ್ತೆ ಅಂದ್ರೆ ಭಕ್ತರು ಕಾಯ್ತಾರೆ, ಭಿಕಾರಿಗಳು ಕಾಯ್ತಾರೆ. ಅವರಿವ್ರ ಹೊಟ್ಟೆ ತುಂಬಿಸೋದಕ್ಕೆ ಮನೆಯಲ್ಲಿರೋ ಹೆಂಡತಿ ಪ್ರಾಣ ಹೆಂಡವ್ರನ್ನ ನಾನ್ ಈ ಮನೆಯಲ್ಲೇ ನೋಡಿದ್ದು. ಎರಡನೇ ಹೆಂಡತಿ ಅಂದ್ರೆ ಅಂಗೈಲಿ ಇಟ್ಕೊಂಡು ಸಾಕ್ತಾರೆ, ಇಲ್ಲಿ ಗಾಡಿದ ಹತ್ರ ದುಡ್ದು ದುಡ್ದು ಸಾಕಾಗಿದೆ. ಲಕ್ಷ್ಮಿ, ರಾತ್ರಿ ಇಷ್ಟು ಹೊತ್ತಾಯ್ತು, ಇನ್ನೂ ಕೆಲಸ ಮುಗಿಲಿಲ್ವೇ? ನಾಳೆ ರಾಮನವಮಿ, ದೇವ್ರ ಸೇವೆಗೆ ಕೋಸಂಬರಿ ಪಾನಕ ಹಾಕ್ಬೇಕು. ಈಗ್ಲಿಂದೇ ಸಿದ್ಧ ಮಾಡ್ಕೊಂಡ್ರಿ, ಬೆಳಿಗ್ಗೆ ಪೂಜೆ ಪುನಸ್ಕಾರಕ್ಕೆ ತಡ ಆಗೋದಿಲ್ಲ. ನೀನ್ ತುಂಬಾ ದಣದಿದ್ಯ, ಕೊಡು, ನಾನ್ ಸ್ವಲ್ಪ ಕೊಡ್ತೀನಿ. ಬೇಡಿ ಬೇಡಿ, ಭಗವಂತನ ಸನ್ನಿಧಿಲಿ ಸುಖವಾಗಿರೋ ಭಕ್ತರಾಗೆ ನಾನ್ ನಿಮ್ ನೆರಳಿನಲ್ಲಿ ಆನಂದವಾಗಿ ಇದ್ದೀನಿ. ಇನ್ ದಣವೆಲಿಂದ ಬಂತು? ನೀವು ಬೆಳಿಗ್ಗೆಯಿಂದ ಒಂದೇ ಸಮ ತೋಟದಲ್ಲಿ ದುಡಿದಿದ್ದೀರಿ, ಹೋಗಿ ಮಲಕೊಳ್ಳಿ. ಹೋಗಿ ಅಂದ್ರೆ ಹೋಗಿ ಮಲಕೊಳ್ಳಿ. ಆನಂದಪ್ಪರ ನನ್ ತಾವ್ ಬಂದು ಕಾಳ ಇನ್ಮ್ಯಾಕ್ ಚೆನ್ನಿ ನನ್ ಮಗಳು, ಅವಳ್ ಓದಿಸಿ ದೊಡ್ಡ ವಿದ್ಯಾವಂತ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ್ರು ಬುದ್ಧಿ, ಇದ್ರ ನಂದೇನು ತಪ್ಪಿಲ್ರ? ಒಳ್ಳೇದಾಯ್ತು ಬಿಡು, ಒಳ್ಳೆ ವಿದ್ಯಾವಂತಗಳನ್ನಾಗಿ ಮಾಡ್ತಾನೆ ಕಾಳ. ಬುದ್ಧಿ, ಈ ವಿಷಯದಲ್ಲಿ ಯಾರು ಏನೇ ಅಂದ್ರು ನಿನ್ ಕಿವಿ ಮೇಲೆ ಹಾಕೋಬೇಡ. ಹೋಗ್, ನಿನ್ ಕೆಲ್ಸ ನೀನ್ ನೋಡು. ಆಯ್ತು ಬುದ್ಧಿ. Thank you.
ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತು? ಸಂಗೀತ ಅಭ್ಯಾಸ ಮಾಡ್ತಿದ್ದೆ. ಈ ಹಾಳು ಸಂಗೀತ ಕಲ್ತು ನಿನ್ ಚಿಕ್ಕಪ್ಪ ಹೊಳೆರೋಳನ್ನ ಹೊತ್ಕೊಂಡು ಹೋದ. ನೀನೇ ಅಮ್ಮ ಅದಿಗನ್ ಕಟ್ಕೊಂಡು ಹೋಗ್ಬೇಕು ಅಂತಿದ್ದಿ ಅಂತ ಹೇಳಿ ನನ್ನ ಅರಮನೆ ಮಡ್ದ ಹಾಕಿ ನನ್ನ ಸಿಕ್ಕಾಪಟ್ಟೆ ಹೊಡೆದ್ರು. ಹೊರಗೋದ್ರೆ ಜನ ಆಡ್ಕೋತಾರೆ, ಮನೇಲಿ ಇವ್ರು ಗೋಳು ಹಿಕ್ಕೋತಾರೆ. ಅಮ್ಮ ಸಾಯೋದ್ರ ಬದಲು ನಾನ್ ಸತ್ತಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಇದಕ್ಕೆಲ್ಲ ನಾನೇನಮ್ಮ ಕಾರಣ? ತಾಯಿ ಸತ್ತು ತಬ್ಬರಿ ಆದ ನಿನಗೆ ಮಲತಾಯಿನ ತಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಮ್ಮ. ಸ್ವಲ್ಪ ದಿವಸ ತಗ, ಇದಕ್ಕೆ ಪರಿಹಾರ ಆ ಶ್ರೀರಾಮಚಂದ್ರನೇ ತೋರಿಸ್ತಾನೆ. ಚೆನ್ನಿನ ಮದುವೆ ಆಗ್ತಾನಂತೆ. ಹರಿ, ಆ ಕೀಳ್ ಜಾತಿ ಚೆನ್ನಿನ ಮದುವೆ ಆಗ್ಬೇಕು ಅಂತಿದ್ದೀಯೇನೋ? ಆಗ್ಬೇಕು ಅಂತ ನಿರ್ಧರಿಸ್ಬಿಟ್ಟಿದ್ದೀನಿ. ನಿಮ್ ನಿರ್ಧಾರ ಬದಲಾಯಿಸ್ಕೋಬೇಕು. ಸಾಧ್ಯವಿಲ್ಲ. ಬೇಡಪ್ಪ, ಬೇಡ ಕಣೋ ವಾಸು, ಇದೊಳ್ಳೇದಲ್ಲ. ಅವ್ರು ಹೇಳ್ದ ಕೇಳೋ. ಅಮ್ಮ, ಮದುವೆ ಅನ್ನೋದು ನಂದೊಂದು ವಿಷಯ, ನನ್ನ ಇಷ್ಟ ಬಂದವಳು ನನ್ನ ಮದುವೆ ಆಗ್ತೀನಿ. ಇದು ನಿನ್ನ ಸ್ವಂತ ವಿಷಯವಾದ್ರೆ ನಾ ವಂಶದ ಗತಿ ಏನು? ಗಾಯತ್ರಿ ಮಂತ್ರ ಹೇಳೋ ನೀನು, ಗೋಮಂತ
ಮಗಳಿಂದ ಪಿತೃದೇವತೆಗಳಿಗೆ ಪಿಂಡ ಹಾಕಿಸ್ತೀಯೇನು? ಜಾತಿಯನ್ನು ಕೂಡ ನಂಬಿಕೆ ಇರೋ ನಿಮಗೇನೆ ಜಾತಿ ಭೇದ ಇರೋದು? ಇಂಥ ಮದುವೆಯಿಂದ ಹರಿಜನೋದ್ಧಾರವಾಗುತ್ತೆ ಅನ್ನೋದು ನಿಮಗೇನು ಗೊತ್ತು? ಅಯ್ಯೋ, ಹರಿಜನೋದ್ಧಾರವೇ ಹರಿಜನೋದ್ಧಾರವಾಗುತ್ತೆ ಅಂತ ಜನವಾರನೇ ಹರಿದಾಗ್ತಾರೆ. ಮುಚ್ಚಾಳ ಮುಚ್ಚಾಳ ಜನವಾರನ ಹರಿದ್ರು ತಪ್ಪಿಲ್ಲ. ಶಾಂತಂ ಪಾಪ ಶಾಂತಂ ಪಾಪ. ಕೇಳಿದೇನೆ ಕೇಳ್ದೇನೆ ಇವನು ಹೇಳಿದ ಮಾತ. ಇವನಿಗೆ ಜನವಾರ ಹಾಕಿ ಬ್ರಹ್ಮೋಪದೇಶ ಮಾಡಿತು, ನಾಯಿಗೆ ಮುಂಜಿ ಮಾಡ್ದಾಗಾಯ್ತಲ್ಲೇ. ಅಪ್ಪ ಏನೇ ಹೇಳಿ ಏನೇ ಮಾಡಿ, ನಾನು ಮಾತ್ರ ಚೆನ್ನನ್ ಬಿಟ್ಟು ಬೇರೆ ಮದುವೆ ಆಗೋದಿಲ್ಲ. ನಿಮ್ ಕಿವಿ ಮೇಲೆ ಹಾಕ್ಬೇಕಾಗಿತ್ತು, ಹಾಕಿದ್ದೀನಿ. ಇಷ್ಟ ಇದ್ರೆ ಬಂದು ಆಶೀರ್ವಾದ ಮಾಡಿ, ಇಲ್ದಿದ್ರೆ ಬಿಡಿ. ವಾಸು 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 ಮಗನಿಗೂ ಚೆನ್ನಿಗೂ ಮದುವೆ ಆಗಿ ರಾಘವೇಂದ್ರ. ಕೊರಗಿ ಕೊರಗಿ ನನ್ನ ಅರ್ಚನ ಕುಂಭ ಧಕ್ಕೆ ತರಬೇಡಿಂದ್ರೆ. ಯಾಕೆ ಹೇಳ್ತೀಯ ಯಾಕೆ ಹೇಳ್ತೀಯ? ನಾನು ಇದ್ರು ಎಂಟಾಣಿ ಹೋದ್ರು ಎಂಟಾಣಿ ನಿನ್ಗೆ ಅಷ್ಟೇ ಸಾಕು. ಅರ್ಥ ಇಲ್ಲದ ಮಾತು. ಯಾಕೆ ಯಾಕೆ ಅರ್ಥ ಇಲ್ಲ? ನಾನು ಇದ್ರೆ ಅರ್ಶನ ಕುಂಕುಮಕ್ಕೆ ಹೋದ್ರೆ ತಲೆ ಬಳಸ್ಕೊಳಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಇದವಸ್ಥೆ. ನನ್ನ ಮಗಳ ತಂದ ದುರವಸ್ಥೆ. ಭಟ್ಟನ ಮಗ ಹೊಲತಿನ ಮದುವೆ ಆದ, ನಿನ್ನ ಮಗಳು ಹೊಳೆಯಿನ ಮದುವೆ ಆದ್ಲು ಅಷ್ಟೇ. ಏನ್ ಅಷ್ಟೇ ಅಂತ ಸುಲಭವಾಗಿ ರಾಗ ಎಳಿತೀಯೋ? ಯಾಕ ಮುಖ ಎತ್ಕೊಂಡ್ತಿರ್ಗಳೋ ಬೀದಿಲಿ. ದೀಕ್ಷಿತ, ನನ್ನ ಕಾಲಿಗೆ ಚಪ್ಪಳಿ ಹೊಲಿಯುತ್ತಿದ್ದ ಜವರ ಇವತ್ತು ನನ್ನ ಅಳಿಯ. ಯಾಕೋ ಅಳತಿಯ, ಅತ್ರೇನ್ ಬಂತು ಪ್ರಯೋಜನ? ಏನು ಪ್ರಯೋಜನ ಅಂತ ನನಗಳು ಬರುತ್ತೆ. ಸಹ ಬಾಳ್ವೆ ಪುನರ್ಮಿಲನ. ಹೇಮ ನಾನಮ್ಮ. ಅಪ್ಪ ಅಪ್ಪ ಚೆನ್ನಾಗಿದ್ದೀಯಮ್ಮ? ಚೆನ್ನಾಗಿದ್ದೀನಪ್ಪ. ಚಿಕ್ಕಪ್ಪ ಚಿಕ್ಕಪ್ಪ ಯಾರು ಬಂದಿದ್ದಾರೆ ನೋಡು? ಅಣ್ಣ ಆನಂದ. ಆನಂದ, ನಿನ್ನ ವಾಲ್ಮೀಕಿ ಆಶ್ರಮ ಚಟುವಟಿಕೆಗಳನ್ನ ವಾಸು ಚೆನ್ನಿ ಜವರ ರುಕ್ಮಿಣಿ ಇವರು ಮದುವೆ ವಿಚಾರಣ ಪೇಪರ್ನಲ್ಲಿ ಓದಿ ತುಂಬಾ ಸಂತೋಷವಾಯ್ತಪ್ಪ. ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಬಂದದ್ದು ನನಗೆ ಬಲಭುಜ ಬಂದಾಗಾಯ್ತು. ಸುಖವಾಗಿ ಮಾಡಿ ಶ್ರೇಯೋಸ್ತು. ಬುದ್ಧಿ ಬುದ್ಧಿ ಕಾಳ.